ವೈರಸ್ ಹಾವಳಿಯಿಂದ ಕ್ರೀಡಾ ಕ್ಷೇತ್ರಕ್ಕೆ ಈಗಾಗಲೇ ತುಂಬಾ ದೊಡ್ಡ ಹೊಡೆತಗಳು ಬಿದ್ದಿವೆ. ಕ್ರೀಡಾ ಚಟುವಟಿಕೆಗಳು ಸ್ಥಗಿತಗೊಂಡಿರೋ ಕಾರಣ ಅಪಾರ ಪ್ರಮಾಣದ ಆರ್ಥಿಕ ನಷ್ಟವನ್ನ ಫೇಸ್ ಮಾಡುವಂತಾಗಿದೆ. ಕಳೆದ 2 ತಿಂಗಳಿನಿಂದ ಕ್ರಿಕೆಟ್ ಚಟುವಟಿಕೆಗಳು ಸಂಪೂರ್ಣವಾಗಿ ಸ್ತಬ್ಧವಾಗಿರೋದರ ಕಾರಣ ಜಗತ್ತಿನ ಹೆಚ್ಚಿನ ಕ್ರಿಕೆಟ್ ಮಂಡಳಿಗಳು ದಿವಾಳಿಯಾಗೋ ಭೀತಿಯಲ್ಲಿದೆ. ವಿಶ್ವದ ಶ್ರೀಮಂತ ಕ್ರಿಕೆಟ್ ಮಂಡಳಿ ಬಿಸಿಸಿಐ ಸದ್ಯಕ್ಕೆ ಈ ಆರ್ಥಿಕ ಹೊಡೆತವನ್ನ ಸಮರ್ಥವಾಗಿ ಎದುರಿಸಿಕೊಂಡು ನಿಂತಿದೆ. ಆದರೆ ಶ್ರೀಮಂತ ಟಿ20 ಟೂರ್ನಿ ಐಪಿಎಲ್ 13ನೇ ಆವೃತ್ತಿ ರದ್ದಾದ್ರೆ ಬಿಸಿಸಿಐ ಮಾತ್ರ ಅಲ್ಲ ಇಡಿ ಕ್ರಿಕೆಟ್ ಜಗತ್ತಿಗೆ ಅದರ ಹೊಡೆತವನ್ನ ಸಹಿಸಿಕೊಳ್ಳೋ ಶಕ್ತಿ ಇಲ್ಲವಂತೆ. ಐಪಿಎಲ್ ಮಾಜಿ ಸುಂದರ್ ರಾಮನ್ ಈ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಐಪಿಎಲ್ ಹುಟ್ಟಿದ ದಿನಗಳಲ್ಲಿ ಅದರೊಂದಿಗೆ ಕೆಲಸ ನಿರ್ವಹಿಸಿದ್ದ ಸುಂದರ್ ರಾಮನ್ ಜಾಗತಿಕ ಕ್ರಿಕೆಟ್ನ ಒಂದು ವರ್ಷದ ಒಟ್ಟಾರೆ ಆದಾಯದಲ್ಲಿ ಶೇಕಡಾ 40ರಷ್ಟು ಪಾಲು ಐಪಿಎಲ್ನದ್ದಾಗಿರುತ್ತೆ ಅಂತ ಹೇಳಿದ್ದಾರೆ. ಮೂಲ ವೇಳಾಪಟ್ಟಿಯ ಪ್ರಕಾರ ಮಾರ್ಚ್ 29ರಂದು ಆರಂಭವಾಗಬೇಕಾಗಿದ್ದ ಐಪಿಎಲ್ 13ನೇ ಆವೃತ್ತಿಯನ್ನ ಸದ್ಯ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಪ್ರತಿ ಫ್ರಾಂಚೈಸಿಯಿಂದ 85 ಕೋಟಿ ರೂಪಾಯಿಯಂತೆ ಐಪಿಎಲ್ 1ರಿಂದಾನೇ ಕ್ರಿಕೆಟಿಗರಿಗೆ ಪ್ರತಿ ವರ್ಷ ಒಟ್ಟಾರೆ 680 ಕೋಟಿ ರೂಪಾಯಿ ವೇತನ ಹಂಚಿಕೆಯಾಗುತ್ತೆ. ಐಪಿಎಲ್ ಪ್ರಸಾರ ಹಕ್ಕಿನಿಂದ ಬರುವಂತಹ ವಾರ್ಷಿಕ ಆದಾಯ ಜಗತ್ತಿನ ಇತರ 3-4 ಕ್ರಿಕೆಟ್ ಮಂಡಳಿಗಳ ಒಟ್ಟಾರೆ ಆದಾಯದ ಜೊತೆಗೆ ಹೋಲಿಕೆ ಮಾಡಿದ್ರೂ ಕೂಡ ಅದು ಸರಿಸಮನಾಗೋದಿಲ್ಲ ಅಂತ ಸುಂದರ್ ರಾಮನ್ ವಿವರಿಸಿದ್ದಾರೆ. ಐಪಿಎಲ್ನಲ್ಲಿ ಆಡೋ ವಿದೇಶಿ ಆಟಗಾರರ ವೇತನದ ಶೇಕಡಾ 20ರಷ್ಟು ಪಾಲು ಅವರ ತವರು ಕ್ರಿಕೆಟ್ ಮಂಡಳಿಗೆ ಸೇರುತ್ತೆ. ಕ್ರಿಕೆಟ್ ಜಗತ್ತಿನ ವಾರ್ಷಿಕ ಆರ್ಥಿಕ ವ್ಯವಹಾರ 14,366 ಕೋಟಿ ರೂಪಾಯಿ ಅಂತ ಅಂದಾಜು ಹಾಕಿರೋ ಸುಂದರ್ ರಾಮನ್ ಅದರಲ್ಲಿ 1/3ರಷ್ಟು ಪಾಲು ಭಾರತದಲ್ಲಿ ನಡೆಯೋ ಅಥವಾ ಭಾರತ ತಂಡ ಪಾಲ್ಗೊಳ್ಳುವ ಸರಣಿ ಟೂರ್ನಿಗಳದ್ದೇ ಆಗಿರುತ್ತೆ ಅಂತ ಹೇಳಿದ್ದಾರೆ. ಐಸಿಸಿ ಟೂರ್ನಿಗಳಲ್ಲಿ ಟಿಕೆಟ್ ಮಾರಾಟದಿಂದ ಬರುವಂತಹ ಆದಾಯ ಆತಿಥೇಯ ದೇಶಕ್ಕೆ ಹೋಗುತ್ತೆ. ಹೀಗಾಗಿ ಅಕ್ಟೋಬರ್ ನವೆಂಬರ್ನಲ್ಲಿ ಟಿ20 ವಿಶ್ವಕಪ್ ಟೂರ್ನಿಯನ್ನ ಖಾಲಿ ಸ್ಟೇಡಿಯಂನಲ್ಲಿ ನಡೆಸಿದ್ರೆ ಆತಿಥೇಯ ಆಸ್ಟ್ರೇಲಿಯಾಕ್ಕೆ ಟಿಕೆಟ್ ಆದಾಯ ನಷ್ಟವಾಗುತ್ತೆ. ಆದರೆ ಐಪಿಎಲ್ ಟೂರ್ನಿಯನ್ನ ಖಾಲಿ ಸ್ಟೇಡಿಯಂನಲ್ಲಿ ನಡೆಸಿದ್ರೂ 8 ಫ್ರಾಂಚೈಸಿಗಳಿಗೆ ಅದರಿಂದ ಆಗೋ ನಷ್ಟ ಸಣ್ಣ ಪ್ರಮಾಣದ್ದಾಗಿರುತ್ತೆ ಅಂತ ಸುಂದರ್ ರಾಮನ್ ವಿವರಿಸಿದ್ದಾರೆ.